ಕಾಂಗ್ರೆಸ್ ಹೈಕಮಾಂಡ್ ಏನು ಈಗಾಗಲೇ ಮೊದಲ ಹಂತದ ಪಟ್ಟಿ ಬಿಡುಗಡೆಗೆ ಏನು ಸಿದ್ಧತೆ ನಡೆಸಿಕೊಂಡಿದೆ ಇದರ ಬೆನ್ನಲ್ಲೇ ದೇವರ ಹೆಪ್ಪರಿಗೆ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಿಷ್ಟು ಭಿನ್ನಮತ ಕೂಡ ಕಾರಣವಾಗಿದೆ ಯಾಕಂತಂದ್ರೆ ದೇವರ ಹೆಪ್ಪರಿಗೆ ಮತಕ್ಷೇತ್ರದಲ್ಲಿ ಈಗಾಗಲೇ ಸುಮಾರು 10 ಜನ ಟಿಕೆಟ್ ಆಕಾಂಕ್ಷಿಗಳಿದ್ದು ಅದರಲ್ಲೂ ಪ್ರಮುಖವಾಗಿ ಮತಕ್ಷೇತ್ರದವರೇ ಸುಮಾರು 9 ಜನ ಪ್ರಬಲ ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ ಈಗ ಎಸ್ಆರ್ ಪಾಟೀಲ್ ಅವರ ಹೆಸರು ಎಲ್ಲೋ ಒಂದು ಕಡೆ ಮಂಚೂಣಿಯಲ್ಲಿ ಬರ್ತಾ ಇದೆ ಎಂಬ ಕಾರಣಕ್ಕಾಗಿ ದೇವರ ಹೆಪ್ಪರಿಗೆ ಮತಕ್ಷೇತ್ರದಲ್ಲಿ ನಿರಂತರವಾಗಿ ಓಡಾಟವನ್ನು ನಡೆಸಿಕೊಂಡಿದ್ದು ಸುಮಾರು 9 ಜನ ಟಿಕೆಟ್ ಆಕಾಂಕ್ಷಿಗಳು ಅವರಲ್ಲಿ ಒಂದಿಷ್ಟು ಮನಸ್ತಾಪಕ್ಕೆ ಕೂಡ ಕಾರಣವಾಗಿದೆ ನನ್ನ ಹಿಂಭಾಗದಲ್ಲಿ ನೀವು ನೋಡಬಹುದು ಈಗಾಗಲೇ ಒಂದಿಷ್ಟು ಜನ ಟಿಕೆಟ್ ಆಕಾಂಕ್ಷಿಗಳು ಕೂಡ ಇಂದು ಜಂಟಿಯಾಗಿ ಪತ್ರಿಕಾ ಗೋಷ್ಠಿಯನ್ನು ನಡೆಸುವ ಮೂಲಕ ತಮ್ಮ ಅಸಮಾಧಾನವನ್ನು ಕೂಡ ಹೊರಹಾಕಿದ್ರು ಯಾಕಂತಂದ್ರೆ ನಾವು ನಿರಂತರವಾಗಿ ಮತಕ್ಷೇತ್ರದಲ್ಲಿ ಓಡಾಟವನ್ನು ಮಾಡುತ್ತಿದ್ದೀವಿ ನಮ್ಮಲ್ಲಿ ಯಾರಿಗಾದರೂ ಅಂದ್ರೆ 9 ಜನರಲ್ಲಿ ಯಾರಿಗಾದರೂ ಒಬ್ಬರಿಗೆ ಟಿಕೆಟ್ ಕೊಟ್ಟರೆ ಅನುಕೂಲ ಆಗುತ್ತೆ ಬೇರೆ ಮತಕ್ಷೇತ್ರದಿಂದ ತಂದು ಟಿಕೆಟ್ ಕೊಡುವಂತದ್ದು ಅಷ್ಟೊಂದು ಸಮಂಜಸವಲ್ಲ ಎಂಬ ಮಾತನ್ನು ಕೂಡ ಹೇಳ್ತಾ ಇದ್ದರು ಆ ಟಿಕೆಟ್ ಆಕಾಂಕ್ಷಿಗಳಿಗೆ ಒಂದಿಷ್ಟು ಸ್ವಲ್ಪ ಮಾತಾಡಿಸ್ತೀನಿ ಸರಿಗಾ ಎಸ್ಆರ್ ಪಾಟೀಲ್ ಅವರಿಗೆ ಟಿಕೆಟ್ ಕೊಡ್ತಾರೆ ಅಂತ ಏನಾದರೂ ಕನ್ಫರ್ಮ್ ಆಗಿದೆ ಹೀಗೆ ಅಸಮಾಧಾನ ಕಾರಣ ಏನು ಅಂತ ಫ್ರೀಡಂ ಆಪಲ್ ಕಲ್ತು ಟೆರಾಕೋಟಾ ಜ್ಯುವೆಲರಿ ಮಾಡ್ತಿದ್ದೀರಾ ಹಾಗಾದ್ರೆ ನಿಮ್ಮ ಟೆರಾಕೋಟಾ ಜ್ಯುವೆಲರಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಅದೇ ಸರ್ ಈಗ ನಿನ್ನೆಯಿಂದ ಬರ್ತಾ ಇರೋ ಸುದ್ದಿ ಏನಪ್ಪಾ ಅಂದ್ರೆ ಟಿಕೆಟ್ ಹಾಕಬಹುದು ಅವರಿಗೆ ಅಂತ ಹೇಳಿ ಸೋ ಹೀಗಾಗಿ ನಾವು 9 ಜನರು ಮೊದಲಿಂದ ಪ್ರಯತ್ನ ಮಾಡ್ಕೊಂತ ಇದ್ದೀವಿ ನಾವು ಎಲೆಕ್ಷನ್ಸ್ ಫೇಸ್ ಮಾಡೋಕೆ ಹರ್ಷಬುರು ಸಲುವಾಗಿ ಲಾಸ್ಟ್ ಟೈಮ್ನು ಕೊನೆ ಗಣಿಗೆಯಲ್ಲಿ 4ನೇ ವ್ಯಕ್ತಿ ಘೋಷಣೆ ಆದ ಸಲುವಾಗಿ ನಮ್ಮ ಒಂದು ಕ್ಷೇತ್ರವನ್ನು ಕಳ್ಕೊಳ್ಬೇಕಂತ ಸಂದರ್ಭ ಉದ್ಭವಿಸಿತು ಅದಕ್ಕೆ ಈ ಸರ ಹಾಗೆ ಆಗಬಾರ್ದು ಅಂತೇಳಿ ನಾವು 9 ಜನ ಅಪೀಲ್ ಮಾಡ್ತಾ ಇದ್ದೀವಿ ನಮ್ಮ ಈಗ ನಾವೇನು ಆಲ್ರೆಡಿ ಕ್ಷೇತ್ರದಿಂದ ಓಡಾಡ್ತಾ ಇದ್ದೀವಿ ಸುಮಾರು ಒಂದು ವರ್ಷದಿಂದ ನಾವೆಲ್ಲ ಕ್ಷೇತ್ರದಿಂದ ಓಡಾಡ್ತಾ ಇದ್ದೀವಿ ಅದಕ್ಕಾಗಿ ನಮ್ಮ 9 ಒಳಗೆ ಯಾರಿಗಾದ್ರು ಕೊಟ್ಟರೆ ನಮ್ಗೆ ಹರ್ಷ ಬರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಸರಿ ನಿಮ್ಮ ವರ್ಷ ಏನಾಗಿರುತ್ತೆ ಒಂದು ವೇಳೆ ಈ 9 ಜನರಲ್ಲೇ ಟಿಕೆಟ್ ಕೊಡದೇ ಇದ್ದರೆ ಮುಂದೆ ಏನು ಮಾಡುವ ಸರ್ ನಮಗೆ ಎಸ್ ಆರ್ ಪಾಟೀಲ್ ಬಗ್ಗೆ ಯಾವೇ ಒಂದು ಅಸಮಾಧಾನ ಇಲ್ಲ ಬಟ್ ಅವರು ಒಬ್ಬ ಧೀಮಂತ ನಾಯಕ ಅದರಲ್ಲಿ ಎರಡು ಮಾತಿಲ್ಲ ಅವರು ನಮ್ಮ ಜಿಲ್ಲೆಯಿಂದ 4 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ ಅದಕ್ಕೆ ನಮ್ಮ ಜಿಲ್ಲೆಯ ಜನರ ಒಂದು ಸಹಕಾರವೂ ಇದೆ ಆದರೆ ಈಗ ಅವರೆಲ್ಲ ಕಿರಿಯರಿಗೆ ಒಂದು ಅವಕಾಶ ಮಾಡಿಕೊಡಬೇಕು ಯಾರು ನಾವು 9 ತಿಂಗಳ ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ರೀ ಅಂಥವರಲ್ಲಿ ಒಬ್ಬರಿಗೆ ಟಿಕೆಟ್ ಕೊಟ್ಟರೆ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡ್ತೀವಿ ಅವರು ಇದೇ ಇಚ್ಛೆಯನ್ನು ಒಂದು ವರ್ಷ ಹಿಂದೆ ವ್ಯಕ್ತಪಡಿಸಿದರೆ ನಾವು ಅವ್ರ ಜೊತೆಗೆ ಇರ್ತಿದ್ದೀವಿ ಇಲ್ಲಿವರೆಗೆ ನಾನು ದೇವರಪ್ರಿಗೆ ಮತಕ್ಷೇತ್ರಕ್ಕೆ ಬರಲ್ಲ ಅಂತ ಹೇಳ್ಕೊಂಡು ಬಂದವರು ಇವತ್ತು ನಾಳೆ ಟಿಕೆಟ್ ಘೋಷಣೆ ಆಗ್ಬೇಕಾದ್ರೆ ಇವತ್ತು ನಾನು ಒಬ್ಬ ಆಕಾಂಕ್ಷಿ ಅಂದರೆ ನಮಗೆ ತುಂಬ ನೋವಾಗುತ್ತೆ ಅವರಿಗೆ ಟಿಕೆಟ್ ಕೊಡ್ತಾರಂತ ಏನಾದರೂ ಮಾಹಿತಿ ಏನು ಸಿಕ್ತು ಅಂತ ಅಂದರೆ ನೀವು ನಿರಂತರವಾಗಿ ಮತಕ್ಷೇತ್ರದಲ್ಲಿ ಓಡಾಟ ಮಾಡ್ಕೊಂಡಿದ್ದೀರಿ ಟಿಕೆಟ್ ಆಕಾಂಕ್ಷಿಗಳು ಎಸ್ ಆರ್ ಪಾಟೀಲ್ ಅವರು ಮತಕ್ಷೇತ್ರಕ್ಕೆ ಅಷ್ಟೊಂದು ಗುರುತಿಸ್ಕೊಂಡಿಲ್ಲ ಇಲ್ಲಿ ಬಂದು ಕೂಡ ಇಲ್ಲ ಅವರಿಗೆ ಟಿಕೆಟ್ ಕೊಡ್ತಾರಂತ ಹೆಂಗೆ ಅನ್ಸಾತು ನಿಮ್ಮ ಮಾಧ್ಯಮಗಳ ಮುಖಾಂತರ ನಮಗೆಲ್ಲ ತಿಳಿದು ಬಂದಿದೆ ಮಾಧ್ಯಮ ಮುಖಾಂತರ ಈ 2 ದಿವಸದಿಂದ ಸೋಷಿಯಲ್ ಮೀಡಿಯಾದಿಂದ ಪ್ರಬಲ ಆಕಾಂಕ್ಷಿ ಆದರೆ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋಂಥ ಸುದ್ದಿ ಇದೆ ಆ ಸುದ್ದಿಗಳ ಆಧಾರದ ಮೇಲೆ ನಾವು ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀವಿ ಈಗಾಗಲೇ ಡಾಕ್ಟ್ರ್ ಹೇಳಿದ ಹಾಗೆ ವೈಯಕ್ತಿಕವಾಗಿ ನಮಗೆಲ್ರಿಗೂ ಅವ್ರ ಬಗ್ಗೆ ಅಪಾರ ಗೌರವವಿದೆ ಈಗ ನಮ್ಮ ಪಕ್ಷದ ನಾಯಕರು ಹಿರಿಯ ನಾಯಕರಿದ್ದಾರೆ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿದ್ದಾರೆ ಬಟ್ ಹೊಸಬರಿಗೆ ಅವಕಾಶ ಕೊಡೋದು ಅವ್ರದೇ ಕರ್ತವ್ಯ ಅದು ಹಿರಿಯರದು ಆಯ್ತಪ್ಪ ನಮ್ಮದೆಲ್ಲ ರಾಜಕಾರಣದಲ್ಲಿ ಸಾಕಷ್ಟು ನಾವು ಇದು ಅನುಭವಿದೆ ಅಥವಾ ಅನುಭವಿಸಿದ್ದೀವಿ ಅವಕಾಶಗಳು ನಿಮಗೂ ಸಿಗಲಿ ಅಂತ ಅವರೇ ಕುಂತು ನಮಗೆ ಯಾರಿಗಾದರೂ ಒಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು ಹೊರತು ಮತ್ತು ಇದೇ ಥರ ಆದರೆ ನಮಗೆ ಹೊಸಬರಿಗೆ ಅವಕಾಶ ಸಿಗೋದು ಯಾವಾಗ ಅದಕ್ಕೆ ನಮ್ಮ ಜಿಲ್ಲೆನವರೇ ನಾವು ಎಲ್ಲರೂ ಒಗ್ಗಟ್ಟಾಗಿ ಪ್ರಯತ್ನ ಮಾಡಿ 1 ವರ್ಷದಿಂದ ಪ್ರಯತ್ನ ಮಾಡಿದ್ದೀವಿ ಈ ಕಾರ್ಯಕರ್ತರಲ್ಲೂ ಗೊಂದಲ ಮೂಡ್ತಾ ಇದೆ ಇದು ಅದಕ್ಕೆ ನಮ್ಮಲ್ಲೇನೂ ಅಸಮಾಧಾನ ಆಗ್ತಾ ಇದೆ ಅದಕ್ಕಾಗಿ ನಮ್ಮ ವರಿಷ್ಠರಲ್ಲಿ ವಿನಂತಿ ಮಾಡ್ತೀವಿ ಈಗಾಗಲೇ ಏನು ಅರ್ಜಿ ಹಾಕಿ ಒಂದು ಕಳೆದ ವರ್ಷ 2 ವರ್ಷದಿಂದ ಏನು ಪ್ರಯತ್ನ ನಿರಂತರ ಜನಸಂಪರ್ಕದಲ್ಲಿ ಇದ್ದೀವಿ ಇದರೊಳಗೆ ಯಾರಿಗಾದರೂ ಒಬ್ಬರಿಗೆ ಕೊಟ್ಟರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ ಇನ್ನೊಬ್ಬರು ಟಿಕೆಟ್ ಆಕಾಂಕ್ಷಿ ಕೂಡ ಇದ್ದಾರೆ ಮೇಡಮ್ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ ಲಾಸ್ಟ್ ಟೈಮಲ್ಲಿ 2018ರಲ್ಲಿ ಏನಾಯ್ತಂದ್ರೆ ಇರೋ 3 ಜನರಲ್ಲಿ ಮತ್ತೆ ಇನ್ನೊಬ್ಬರು ಎಸ್ ಆರ್ ಪಾಟೀಲ್ರು ಹಿರಿಯರು ಅನುಭವಿಗಳು ಇದ್ದರೂ ಕೂಡ ಅವರು ಹೊಸಬರಾಗಿರೋದ್ರಿಂದ ಜನಕ್ಕೆ ಹೊಸ ಪರಿಚಯ ಆಯಿತು ಭಾಳ ಜನದಲ್ಲಿ ಇವತ್ತೂ ಹೇಳ್ತಾರೆ ಅಂದ್ರೆ ಲಾಸ್ಟ್ ಟೈಮ್ ಕಾಂಗ್ರೆಸ್ ಪಟ್ಟಿ ಐತಿ ನಮ್ಮ ನಮ್ಮ ದೇವರಿಪ್ರಿಗೆ ಪಟ್ಟಿ ಆದರೆ ಏನಾಯ್ತಂದ್ರೆ ಅವರು ಭಾಳ ಜನರಿಗೆ ಗೊತ್ತಿರಲಾರ್ದಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಲಿಲ್ಲ ಬೇರೆ ಪಕ್ಷಕ್ಕೆ ಹಾಕಿದ್ವಿ ಹಿಂಗಾಗಿ ಬಂತು ಲಾಸ್ಟ್ 3ನೇ ಸ್ಥಾನದಲ್ಲಿ ಕಾಂಗ್ರೆಸ್ ಪಕ್ಷ ಹೋಯ್ತು ಅಂತ ಜಾಸ್ತಿ ಜನ ಎಲ್ಲ ಕಡೆ ಹೇಳ್ತಾರೆ ಹಂಗೆ ಈ ಸಲ ರಿಪೀಟ್ ಆಗೋದು ಬೇಡ ಗೊತ್ತಿರೋರನ್ನ ಪರಿಚಯ ಇರೋರನ್ನ ಇವತ್ತು ಜನರ ಜೊತೆ ಮತದಾರರ ಜೊತೆ ಒಡನಾಟ ಇರುವಂಥ ನಮ್ಮಲ್ಲಿ ಯಾರಾದನ್ನೂ ಆಯ್ಕೆ ಮಾಡಿ ಯಾರಾದನ್ನೂ ಇದು ಟಿಕೆಟ್ ಕೊಟ್ಟಿದ್ದೆ ಆದರೆ ಖಂಡಿತ ಸುಲಭ ರೀತಿಯಲ್ಲಿ ನಾವು ಗೆಲ್ತೀವಿ ಅಂತ ನನ್ನ ಅಭಿಪ್ರಾಯ ಕಾಂಗ್ರೆಸ್ ಗೆಲ್ಬೋದು ಅಂತ ಒಂದು ವೇಳೆ ಎಸ್ ಆರ್ ಪಾಟೀಲ್ ಅವರಿಗೆ ಟಿಕೆಟ್ ಕೊಟ್ಟರೆ ಮುಂದಿನ ನಡೆ ಏನಾಗಿರುತ್ತೆ ಅಂತ ನಾವು 9 ಜನ ಕೂಡ ಒಂದು ಡಿಸಿಷನ್ ತೊಗೊಂಡಿವ್ರಿ
ಈಗ ನಾವು ನಿರಂತರವಾಗಿ ನಾವು 10 ವರ್ಷಗಟ್ಟಲೆ ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು ಎಲ್ಲ ನಾವು ಪಕ್ಷ ಸಂಘಟನೆ ಮಾಡ್ಕೊಂಡು ಬಂದಿದ್ದೀವಿ. ಇಲೆಕ್ಷನ್ ಸಮೀಪ ಬಂದಾದಮೇಲೆ ನಾವು ಒಂದು 9 ಜನ ನಾವು ಕ್ಯಾಂಡಿಡೇಟ್ಗಳಾಗಬೇಕಂತೇಳಿ ಮಾಡಿದ್ವಿ. ಈಗೆಲ್ಲ ನಾವು ಮತದಾರರಲ್ಲಿ ಏನು ಮುಡಿಸಿದೀವಪ್ಪ ಅಂದರೆ ನಾವು 9 ಜನದಲ್ಲಿ ನಾವು ಯಾರಾದರೂ ಒಬ್ಬರು ಅಭ್ಯರ್ಥಿ ಆಗ್ತೀವಿ. ಯಾರೇ ಅಭ್ಯರ್ಥಿ ಆದರೂ ನಮ್ಮ ಉಳಿಕಿದ 8 ಜನಕ್ಕೆ ನಮಗೇನು ಸಮಸ್ಯೆ ಇಲ್ಲ ಅಂತ ಹೇಳಿದ್ವಿ. ಈಗ ಒಮ್ಮೆ ಮತದಾರರು ಕನ್ಫ್ಯೂಷನಲ್ಲಿ ಬಂದುಬಿಡ್ತಾರೆ, ಲಾಸ್ಟ್ ಟೈಮ್ನೂ ಅದೇ ಥರ ಆಗಿ ನಾವು ಆ ದೇವ್ರಪ್ರಿಗೆ ಮತಕ್ಷೇತ್ರನ ಕಳ್ಕೋಬೇಕಾಯಿತು. ಈ ಸಲ ಆ ಥರ ಆಗೋದು ಬೇಡ ಅಂತ ನಮ್ಮದೊಂದು ಮನವಿ. ಈಗ ಬ್ಲಾಕ್ ಕಾಂಗ್ರೆಸ್ನಿಂದನೂ ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್, ಅವರು ಕೂಡ ಅಧ್ಯಕ್ಷರು ನಮ್ಮ ಜೊತೆಗೆ ಇದ್ದಾರೆ. ಎಲ್ಲ ಪಕ್ಷದ ಪದಾಧಿಕಾರಿಗಳು, ಆಕಾಂಕ್ಷಿಗಳು, ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ನಮಗೆ ಈಗ ಅಂದರೆ ಅವರು ಮೊದಲಿಂದಲೇ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ, ಇಲ್ಲ ನಾನೊಬ್ಬ ಆಕಾಂಕ್ಷಿ ಅಂತ ಹೇಳಿದರೆ ನಮ್ಮ ಅಭ್ಯಂತರ ಇರಲಿಲ್ಲ. ಟಿಕೆಟಿಗೆ ಘೋಷಣೆ ಆಗ್ತಿರ್ಬೇಕಾದ್ರೆ ನಾಳೆ ಎರಡು ಘೋಷಣೆ ಆಗ್ತಿದೆ, ಇವತ್ತು ಬಂದು ನಾನೊಬ್ಬ ಆಕಾಂಕ್ಷಿ ಅಂದರೆ ನಮಗೆ ತಟ್ಟೆ ಊಟದ ತಟ್ಟೆನ ಕಸ್ಕೊಂಡಂಗೆ ಆಗುತ್ತೆ. ಅದಕ್ಕೆ ಮತದಾರಿಯನ್ನು ಆಗಬೇಕು. ಮತದಾರರು ಒಂದು ಏನೋ ಒಂದು ನಿರೀಕ್ಷೆ ಇಟ್ಟಿರ್ತಾರೆ, ಇಂಥವರು ನಮ್ಮ ನಾಯಕರಾಗ್ತಾರೆ ನಾಳೆ ಅಂತೇಳಿ. ನಾವೆಲ್ಲ ಎಲ್ಲ 120 ಹಳ್ಳಿಯಲ್ಲಿ ಹೋಗಿ ಅಲ್ಲಿರುವಂಥ ದೇವಸ್ಥಾನಗಳಲ್ಲಿ ಪ್ರಮಾಣ ಮಾಡಿ ಬಂದಿದ್ದೀವಿ. 9 ಜನರಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂಥೇಳಿ. ಈಗ 15ವರು ಬಂದಾಗ ಮತ್ತು ನಮಗೆ ನೋವಾಗುತ್ತೆ, ಆ ನೋವು ಯಾರಿಗೆ ತೋರಿಸ್ಬೇಕು? ನಾವು ವರಿಷ್ಠರಿಗೆ ಯಾತ್ರೆ ಕಾರ್ಯಕ್ರಮದಲ್ಲೂ ಕೂಡ ಅವರು ಇರಲಿಲ್ಲ, ಅವ್ರು ಬರಲಿಲ್ಲ, ಯಾವ ಕಾರ್ಯಕ್ರಮಕ್ಕೂ ಬಂದಿಲ್ಲ. ಇದುವರೆಗೆ ಅವರು ಯಾವ ಕಾರ್ಯಕ್ರಮಕ್ಕೂ ಬಂದಿಲ್ಲ, ಯಾರನ್ನೂ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ಈಗ ಅವರು ಇಚ್ಛೆ ಇತ್ತಂದ್ರೆ ನಮ್ಮನ್ನು ಸಂಪರ್ಕ ಮಾಡಿಲ್ಲ, ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ ಅಂತ ಹೇಳ್ಬೋದಿತ್ತು. ಇಲ್ಲ ಅಪ್ಲಿಕೇಶನ್ ಹಾಕಿ ಆಮೇಲೆ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು. ಅದು ಬಿಟ್ಟು ಇವತ್ತು ಒಂದು ದಿವಸ ಏನೋ ವರಿಷ್ಠರು ಒಂದು ನಿರ್ಧಾರ ಮಾಡ್ತಾರೆ ಅಂತಂದರೆ ನಮ್ಮ ನೋವು, ಆ ನೋವನ್ನು ಅವ್ರಿಗೆ ತಿಳಿಸ್ಲಿಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇನ್ನೊಬ್ಬರು ಇದು ಏನೋ ದೇವ್ರಪ್ಪಿಗೆ ಮತಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಮಾತಾಗಿರುವಂಥದ್ದು ಅಂದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಸದ್ಯಕ್ಕೆ ನಿರ್ಣಯವನ್ನು ತೆಗೆದುಕೊಳ್ಳಲ್ಲ. ಒಂದು ವೇಳೆ ಮುಂಬರುವ ದಿನಗಳಲ್ಲಿ ಎಸ್ ಆರ್ ಪಾಟೀಲ್ ಅವ್ರಿಗೆ ಏನಾದರೂ ಟಿಕೆಟ್ ಕೊಟ್ಟರೆ ನಾವೆಲ್ಲರೂ ಕೂಡ ನಿರ್ಣಯವನ್ನು ಮಾಡಿ ಸಭೆಯನ್ನು ಸೇರಿಕೊಂಡು ನಿರ್ಣಯ ಮಾಡಿ ಮುಂದಿನ ನಿರ್ಣಯವನ್ನು ಪ್ರಕಟಿಸ್ತೀವಿ ಎಂಬ ಮಾತನ್ನು ಕೂಡ ಟಿಕೆಟ್ ಆಕಾಂಕ್ಷಿಗಳು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮ್ಯಾನ್ ಸುರೇಶ್ ಚಿನ್ಗುಂಡಿ ಜೊತೆ ಸುನಿಲ್ ಭಾಸ್ಕರ್, ಪವರ್ ಟಿವಿ, ವಿಜಯಪುರ. ಫ್ರೀಡಮ್ ಆಪಲ್ ಕಲ್ತು ಟೆರಾಕೋಟಾ ಜ್ಯುವೆಲರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಟೆರಾಕೋಟಾ ಜ್ಯುವೆಲರಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.